ಇವತ್ತು ಬೆಂಗಳೂರಿನಲ್ಲಿ ಕೊರೋನಾ ಸಂಖ್ಯೆ ಇಳಿಮುಖವಾಗುತ್ತಾ ನೋಡಿ ಬೆಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ನಾವು ಕೇಸಸ್ ಗಳು ನೋಡ್ತಾ ಇದ್ದೀವಿ ಕಡಿಮೆ ಆಗ್ತಾ ಇದೆ ನಿನ್ನೆಗೆ ಹೋಲಿಕೆ ಮಾಡಿದ್ರೆ ಇಂದು ಆ ಪ್ರಕರಣಗಳ ಸಂಖ್ಯೆ ಕಡಿಮೆ ಬರುವಂತ ಸಾಧ್ಯತೆ ಇದೆ ಇಂದು 9463 ಪಾಸಿಟಿವ್ ಕೇಸ್ ಗಳು ಬರುವಂತ ಸಂಭವ ಇದೆ 9463 ನಿನ್ನೆ 11772 ಪಾಸಿಟಿವ್ ಕೇಸ್ ಗಳು ಬಂದಿತ್ತು ಬಟ್ ಡೆತ್ ರೇಟ್ ಅಲ್ಲಿ ಯಾವುದೇ ವ್ಯತ್ಯಾಸ ಆಗ್ತಾ ಇಲ್ಲ ಆದರೆ ಕೊರೋನಾ ಸಂಖ್ಯೆಯಲ್ಲಿ ಇಳಿಮುಖವಾಗ್ತಿದೆ ನಿನ್ನೆಗೆ ಹೋಲಿಕೆ ಮಾಡಿದ್ರೆ 9465 ಪ್ರಕರಣಗಳು ಇವತ್ತು ಬರುವಂತ ಸಾಧ್ಯತೆ ಇದೆ ಈ ಅಂಕಿ ಸಂಖ್ಯೆಗಳನ್ನು ನೋಡ್ತಾ ಇದ್ರೆ ನಮಗೆ ಒಂತರ ಸಮಾಧಾನ ಇದು ಆದರೆ ಒಂದು ಆರೋಪ ಇದೆ ಟೆಸ್ಟ್ ಗಳನ್ನು ಕಡಿಮೆ ಮಾಡ್ತಾ ಇದ್ದಾರೆ ಕೋವಿಡ್ ಟೆಸ್ಟ್ ಗಳನ್ನು ಕಡಿಮೆ ಮಾಡ್ತಾ ಇದ್ದಾರೆ ಹಾಗಾಗಿ ಕಡಿಮೆ ಕೇಸ್ ಗಳು ಬರ್ತಿದೆ ಅನ್ನುವಂತ ಒಂದು ಆರೋಪ ಇದೆ ಅದರ ಹೊರತಾಗಿ ನಾವು ನೋಡಿದ್ರೆ ಈ ಸಂಖ್ಯೆಯನ್ನು ಕೇಳ್ತಾ ಇದ್ರೆ ನಿಜಕ್ಕೂ ಕೂಡ ಬೆಂಗಳೂರಿನ ಪಾಲಿಗೆ ಸಮಾಧಾನ ತರುವಂತ ವಿಚಾರ ಇದೆ ನೋಡಿ ಇವತ್ತು 9463 ಪಾಸಿಟಿವ್ ಕೇಸಸ್ ಗಳು ಬರುವಂತ ಸಾಧ್ಯತೆ ಇದೆ ನಿನ್ನೆ ಕೂಡ ಭಾರೀ ಪ್ರಮಾಣದ ಇಳಿಕೆ ಆಗಿತ್ತು 11772 ಅದರ ಹಿಂದಿನ ದಿನ ನೋಡೋದಾದ್ರೆ 8500 ಕೇಸ್ ಗಳು 10000 ಈ ರೀತಿಯಾಗಿ ಬರ್ತಾ ಇದೆ ಒಂದು ವಾರದ ಹಿಂದೆನೆ ಅಥವಾ ಎರಡು ವಾರದ ಹಿಂದೆ ನಾವು ನೋಡ್ತಾ ಇದ್ರೆ 26000 ಕೇಸಸ್ ಗಳು ಬರ್ತಾ ಇತ್ತು ಬೆಂಗಳೂರಿನಲ್ಲಿ 20ಕ್ಕಿಂತ ಹೆಚ್ಚು ಸಾವಿರ ಕೇಸಸ್ ಗಳು ಬರ್ತಾ ಇತ್ತು ಬಟ್ ಈಗ 9463 ಪಾಸಿಟಿವ್ ಕೇಸಸ್ ಗಳು ಬರುವಂತ ಸಾಧ್ಯತೆ ಇದೆ ನಿಜಕ್ಕೂ ಕೂಡ ಬೆಂಗಳೂರಿನ ಪಾಲಿಗೆ ಇದು ಸಮಾಧಾನ ತರುವಂತ ನಿಟ್ಟುಸಿರು ಬಿಡುವಂತ ವಿಚಾರ ಇದು ಟೆಸ್ಟ್ ಗಳ ಸಂಖ್ಯೆ ಅದು ಹೆಚ್ಚು ಕಡಿಮೆ ಅದ ಆರೋಪ ಇದ್ದೇ ಇದೆ ಸಹಜವಾಗಿ ಆದ್ರೆ ಆ ಸಂಖ್ಯೆಗಳನ್ನು ನೋಡ್ತಾ ಇದ್ರೆ ಜನ ಮೊದಲು ನೋಡುವಂಥದ್ದು ಹೆಲ್ತ್ ಬುಲೆಟಿನ್ ಯಾವಾಗ ಸಂಜೆ ಆಗ್ತಿದೆ ಅಂತ ಹೆಲ್ತ್ ಬುಲೆಟಿನ್ ಬರುತ್ತೋ ಅದರಲ್ಲಿ ನೋಡುವಂಥದ್ದು ನಾವು ಬೆಂಗಳೂರು ನಗರ ನೋಡ್ತೀವಿ ಎಷ್ಟು ಕೇಸಸ್ ಬಂದಿದೆ ಎಷ್ಟು ಸಾವಾಗಿದೆ ಅಂತ